बाबा साहब अम्बेडकर इस देश की संविधान लिखा है, ये राम ने कोई इस देश का संविधान नहीं लिखा। गुलबर्गा कोटनूर विलेज में मौजूद डॉक्टर बाबा साहेब अम्बेडकर की मूर्ति का अपमान किया गया है, जिसके बाद शहर के मुख्तलिफ इलाकों में दलित समाज के लोग प्रोटेस्ट कर एक्शन लेने का मुतालिबा किए हैं। डॉक्टर बाबा साहेब अम्बेडकर की मूर्ति का अपमान होता देख गुलबर्गा शहर के मुख्तलिफ इलाकों में हंगामा कर दुकानें बंद कराई गई और सड़कों पर चक्का जाम किया गया है। हालात को देख कई स्कूल्स में हाफ डे हॉलीडे डिक्लेयर किया गया और टेंशन का माहौल भी देखा गया है। मुल्क भर में अक्सर जातिवादी लोगों को डॉक्टर बाबा साहेब अम्बेडकर की मूर्ति को देख इतनी नफरत हो जाती है कि कई बार इसका असर देखने को मिला है। जातिवादी लोग इससे पहले भी कई बार डॉक्टर बाबा साहेब अम्बेडकर की मूर्ति तोड़ने और मूर्ति का अपमान करते देखे गए हैं। गुलबर्गा राम मंदिर सर्कल के करीब कोटनूर विलेज में कल देर रात डॉक्टर बाबा साहेब अम्बेडकर की मूर्ति का अपमान किया गया है। आज सुबह जब इस बात की खबर मिली तो तमाम दलित समाज के लोग और डॉक्टर बाबा साहेब अम्बेडकर के चाहने वाले राम मंदिर सर्कल, जगत सर्कल, राजापुर क्रॉस सुपरमार्केट, तिम्मापुरी सर्कल, खरगे सर्कल और शहर के मुख्तलिफ इलाकों में टायर्स जलाए और गुस्सा जाहिर कर डॉक्टर बाबा साहेब अम्बेडकर का अपमान करने वालों को गिरफ्तार करने का मुतालिबा किया है। शहर का माहौल बिगड़ता देख पुलिस डिपार्टमेंट ने हालात को कंट्रोल कर इस मामले की जाँच शुरू की है और कोटनूर विलेज में डॉक्टर बाबा साहेब अम्बेडकर की मूर्ति का अपमान करने वालों को जल्द गिरफ्तार कर एक्शन लेने का भरोसा दिलाया है। इस मामले में मजीद तफसीलात के लिए आप गुलबर्गा हेडलाइन से जुड़े रहिए। दिस वीडियो प्रेजेंटेड बाय पीस इस्लामिक इंटरनेशनल स्कूल ब्रांच हगरगा रोड एंड मिसबा नगर गुलबर्गा। स्टूडेंट्स गेटिंग एजुकेशन फॉर बोथ द वर्ल्ड्स बेस्ट एकेडमिक इंग्लिश एजुकेशन डिप्लोमा इन अरबिक 2023 एडमिशन स्टार्टेड। कॉन्टैक्ट एंड विजिट स्कूल फॉर मोर डिटेल्स। मंदिर का जो प्रतिष्ठापन जो कार्यक्रम में था इस टाइम में कलबुर्गी के कोटनूर मठ के पास जो बाबा साहब का स्टैचू को जो चप्पल के हार डाले हैं, ऐसे लोगों को बाबा साहब अम्बेडकर इस देश की संविधान लिखा है, ये राम ने कोई इस देश का संविधान नहीं लिखा। इस चौरस्ते पे गुलबर्गा में जो मैं बोल रहा हूँ, इस देश में कोई है एक जो हीरो है वही बाबा साहब अम्बेडकर है। इस देश में कौन सा भी भगवान है, कौन सा भी मस्जिद है, कौन सा भी धर्म है जो चलता है तो इस देश की संविधान के ऊपर। कोटनूर मठ का जो बाबा साहब का स्टैचू है उस स्टैचू पे जो हार डाले हैं, उन लोगों को अरेस्ट करना, उन लोगों को फांसी पे चढ़ाना, नहीं तो हमारा हाथ में देना, मैं उनको गर्दन काट के छोड़ दूंगा। वादा है आज का, ये जो हमारे दलित लोगों को कोई छेड़ेगा, हम SC ST OBC माइनॉरिटी लोग एक है। ये जो कोटनूर हिंदू लोग नहीं है, कौन है हिंदू, कौन है राम, राम का जाति कौन है, राम कोई कोई ब्राह्मण है या क्षत्रिय है, ये कौन जानता है, ये बताओ। ये जो राम की जो मंदिर जो बना है एक गांधी लोगों का काम है। इसकी मैं जो ये कहता हूँ, इसको हम जो बाबा साहब का जो छेड़े है उनकी गर्दन काट के छोड़ेंगे। जब तक उनको अरेस्ट नहीं करेंगे हमारा दंगा चले रहेगा, चलते रहेगा। जब तक हमको न्याय मिलेगा हम लोग यहाँ से नहीं हटेंगे। बंधुगळे, निन्ने एन घटने आगिदे रात्रि, ಇದು ನಮ್ಮ ಬಹುಜನ ಸಮಾಜಕ್ಕೆ ಮತ್ತು ದೇಶಕ್ಕೆ ದೊಡ್ಡ ದುರಂತ ಇದೆ. ಯಾಕಂದರೆ ಭಾರತ ದೇಶ ಇಡೀ ವಿಶ್ವವನ್ನೇ ಬಾಬಾ ಸಾಹೇಬರಿಗೆ ಒಬ್ಬ ನಾಲೆಜ್ ಪರ್ಸನ್ ಅಂತಕ್ಕಂಥ ಅವಾರ್ಡ್ ಕೊಟ್ಟಿದ್ದಾರೆ. ಬಟ್ ಈಗ ಗೊತ್ತಾ, ನಿನ್ನೆ ತಾನೇ ರಾಮ ಮಂದಿರ ಏನು ಆಗಿದೆ ಅದು ಬಾಬಾ ಸಾಹೇಬರ ಹೈಕೋರ್ಟ್ ಆದೇಶದ ಮೇರೆಗೆ ರಾಮ ಮಂದಿರ ಅವ್ರು ಕಟ್ಟಿದ್ದಾರೆ. ಬರೀ ಯಾರು ಅವರು ಅವ್ರ ಬಲ್ಲಿ ತಾಕತ್ತಿತ್ತಂದ್ರೆ ಅವರೇ ಕಟ್ಟಬೇಕಾಗಿತ್ತು. ಈ ಒಂದು ನಮ್ಮ ಸಮುದಾಯಕ್ಕೆ ಇಡೀ ದೇಶಕ್ಕೆ ಬಾಬಾ ಸಾಹೇಬರಿಗೆ ಏನು ಚಪ್ಪಲಿ ಹಾರ ಹಾಕ್ತಾರಂತಾರ, ಇವ್ರು ಅನ್ನ ತಿಂತಾರ, ಹೇಲ್ ತಿಂತಾರ, ಅದಕ್ಕೆ ಇಡೀ ನಮ್ಮ ಬಂಧು ಮಿತ್ರರಿಗೆ ನಾನು ಆಹ್ವಾನ ನೀಡ್ತೀನಿ. ಎಲ್ಲಿವರೆಗೆ ದಲಿತ ಸಮಾಜ ನಾವು ಒಂದಾಗಲ್ಲ, ಇವರು ಬರೀ ನಮ್ಮ ಮೇಲೆ ಅನ್ಯಾಯ ಮಾಡ್ತಾ ಹೋಗ್ತಾರ, ಅದಕ್ಕೆ ನಾವು ಇವತ್ತೇನಿದೆ ಸರ್ದಾರ್ ವಲ್ಲಭಾಯಿ ಸರ್ಕಲ್ ಹತ್ತಿರ ಏನು ಕಿಡಿಗೇಡಿಗಳು ಬಾಬಾ ಸಾಹೇಬರಿಗೆ ಚಪ್ಪಲಿ ಹಾರ ಹಾಕಿದಾರ, ಅವನಿಗೆ ಬಂಧಿಸುವವರೆಗೆ ನಾವು ಇಲ್ಲಿಂದ ಕದಲೋದಿಲ್ಲ ಅಂತಕ್ಕಂಥ ನಾನು ಇಡೀ ಈ ಗುಲ್ಬರ್ಗಾ ನಗರದ ಪೊಲೀಸ್ ಇಲಾಖೆ ಆಗಲಿ ಸರ್ಕಾರಿ ನೌಕರಸ್ಥರಾಗಲಿ ಅವರೆಲ್ಲರೂ ಅವನಿಗೆ ಆದಷ್ಟು ಬೇಗನೆ ಹಿಡಿಬೇಕು ಅಂತಕ್ಕಂಥ ನಮ್ಮ ಆಗ್ರಹ ಇದೆ. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದಂಥ ಮೂಲೆ ಮೂಲೆಯಲ್ಲಿ ಇವತ್ತು ನಾವು ಹೋರಾಟ ಸಿದ್ಧ ಮಾಡಲಿಕ್ಕೆ ತಯಾರಿದ್ದೀವಿ. ಮತ್ತು ಯಾವುದೇ ಒಂದು
ವಿಷಯದಲ್ಲಿ ಬಾಬಾ ಸಾಹೇಬರಿಗೆ ಆಗಲಿ ನಮ್ಮ ಸಮಾಜಕ್ಕೆ ಆಗಲಿ ಯಾರಾದರೂ ಒಂದು ಕೈ ಮುಟ್ಟಿದ್ರೆ ಕೈ ಕೊಡುವ ತಾಕತ್ತು ನಮ್ಮಲ್ಲಿದೆ. ಅದಕ್ಕೆ ಬಾಬಾ ಸಾಹೇಬರು ಪ್ರತಿಯೊಂದು ವಿಷಯದಲ್ಲಿ ನಮ್ಮ ಹಕ್ಕು ಕೊಟ್ರೆ ಇವರೆಲ್ಲ ಮೇಲ್ಜಾತಿ ವರ್ಗದವರು ವಿಚಾರ ಮಾಡಬೇಕು. ಇವತ್ತು ಮೇಲ್ಜಾತಿಯವರಿಗೆ ಬಾಬಾ ಸಾಹೇಬರು ಅಧಿಕಾರ ಕೊಟ್ರೆ ಬೇರೆ ಯಾರು ದೇವರಲ್ಲ ದಿಂಡ್ರಲ್ಲ, ಅವ್ರು ವಿಚಾರ ಮಾಡಬೇಕಾಗ್ಯದ. ಇವತ್ತು ಸಂವಿಧಾನಬದ್ಧವಾಗಿ ಎಲ್ಲ ಸಮಾಜಕ್ಕೆ ಬಾಬಾ ಸಾಹೇಬರು ಅಧಿಕಾರ ಕೊಟ್ರೆ ಇವ್ರು ಹೇಳ್ತಿಂತ ಇಲ್ಲಲ್ಲ. ಪುಸ್ತಕ ಓದಬೇಕು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಬಸವಣ್ಣ ಹೇಳಿದಾರ, ಬುದ್ಧನು ಹೇಳಿದಾರ, ಮತ್ತು ಇವ್ರು ಕಲ್ಲಿಗೆ ಪೂಜೆ ಮಾಡ್ತಾರೆ, ಮಣ್ಣಿಗೆ ಪೂಜೆ ಮಾಡ್ತಾರೆ, ಮತ್ತು ಯಾವ ನ್ಯಾಯ ಇದೆ ಇವ್ರ ಹತ್ತಿರ? ಇವ್ರು ನ್ಯಾಯ ಅಂತೂ ಇಲ್ಲ. ಇವರು ಕೆಲವರು ಹಿತಾಸಕ್ತಿಗಳು ಜಗಳ ಹಚ್ಚಿ, ಮನುವಾದಿಗಳು ಜಗಳ ಹಚ್ಚಿ ಬಾಬಾ ಸಾಹೇಬರಿಗೆ, ಇದು ಒಂದೇ ಸಲ, ಇದು ಪ್ರತಿ ಸಲ ಆಗ್ತಾನೆ ಇರ್ತೈತಿ. ಬಂಧುಗಳೇ, ತಾವೆಲ್ಲರೂ ಯುವಕರು, ನಾನು ಯುವಕರಲ್ಲಿ ವಿನಂತಿ ಕೊಡ್ತೀನಿ, ತಾವು ಬಾಬಾ ಸಾಹೇಬರ ವಿಚಾರವನ್ನು ಓದಬೇಕು. ಬಾಬಾ ಸಾಹೇಬರ ಸಿದ್ಧಾಂತ ಮೇಲೆ ನಾವು ಹೋಗಬೇಕು. ನಾವು ಶಾಂತಿಯುತ ಹೋರಾಟ ಮಾಡಿ ನಾವು ಯಾವನ್ನು ಗೆಲ್ಲಬೇಕು. ಬಾಬಾ ಸಾಹೇಬರು ಅದೇ ಹೇಳ್ತಾರೆ, ನಮಗೆ ಸಂವಿಧಾನಬದ್ಧವಾಗಿ ಹಕ್ಕು ಕೊಟ್ರೆ ನಾವು ಪ್ರಚೋದನಾಕಾರಿ ಭಾಷಣ ಕೊಡೋದಲ್ಲ, ಯಾರಿಗೆ ಇಲ್ಲಿ ಅನ್ಯಾಯ ಮಾಡೋದಿಲ್ಲ. ನಮಗೆ ಯಾರಿಂದ ಅನ್ಯಾಯ ಆಗಿದೆ ಅವರಿಗೆ ಬಂಧಿಸಬೇಕು, ಕೂಡಲೇ ಬಂಧಿಸಬೇಕು. ಜಿಲ್ಲಾ ವರಿಷ್ಠಾಧಿಕಾರರು ಡಿ ಸಿ ಅವರು ಇದನ್ನು ಖಂಡಿತವಾಗಿ, ಒಂದು ವೇಳೆ ಅವನಿಗೆ ಬಂಧಿಸಲಿಲ್ಲ ಅಂದರೆ ನಾವು ಗುಲ್ಬರ್ಗಾ ನಗರದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಇದು ಗಲ್ಲಿಯಿಂದ ದಿಲ್ಲಿವರೆಗೆ ಹೋರಾಟ ಆಗ್ತಾ ನಮ್ಮ ಸಮಾಜ ಕಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗುಲ್ಬರ್ಗಾದಲ್ಲಿ ನಿನ್ನೆ ಜೈರಾಮ ಶ್ರೀರಾಮ ಅನ್ಕೋತಿ ಘೋಷಣೆಯನ್ನು ಕೂಗಿ ಜನರಿಗೆ ಸಿಟ್ಟು ತರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದರು. ಅದೇ ವಾತಾವರಣದಲ್ಲಿ ಪಾಟ್ನೋಡಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಚಪ್ಪಲ್ ಹಾರನ್ನು ಹಾಕಿ ದೊಡ್ಡ ಅವಮಾನ ಮಾಡಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ಇಡೀ ಗುಲ್ಬರ್ಗಾದಲ್ಲಿ ಇಡೀ ಇದು ಈ ಬೆಂಕಿ ಇಡೀ ದೇಶದಲ್ಲಿ ಹಬ್ತಕ್ಕಂಥದ್ದಾಗ್ತದೆ. ನೀವು ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. 200 ವರ್ಷದ ಇತಿಹಾಸದೆ 35,000 ಜನರನ್ನು 500 ಮಂದಿ 1000 ಮಂದಿ ಇವತ್ತು ಕೊಲೆ ಮಾಡಿರ್ತಕ್ಕಂಥ ನಿರ್ದೇಶನ ಇದೆ, ಅದನ್ನು ನೀವು ನೆನಪಿಗೆ ಇಟ್ಕೊಳ್ಬೇಕು. ನಮ್ಮ ರೊಚ್ಚಿಗೆ ಇರ್ತಕ್ಕಂಥ ನೀವು ಕೆಲಸ ಮಾಡಬೇಡ್ರಿ. ಒಂದ್ಸಲ ಮುಸ್ಲಿಮರಿಗೆ ಕೆಣಕ್ತೀರಿ, ಒಂದ್ಸಲ ಕ್ರಿಶ್ಚಿಯನ್ರಿಗೆ ಕೆಣಕ್ತೀರಿ, ಮತ್ತೊಂದ್ಸಲ ದಲಿತರಿಗೆ ಕೆಣಕ್ತೀರಿ. ಇವೆಲ್ಲರೂ ಒಂದು ಈ ದಲಿತ ಬ್ಯಾಕ್ವರ್ಡ್ ಮೈನಾರಿಟಿ ಜನ ಒಂದಾದರೆ ನಿಮ್ಮ ಯಾವತ್ತೂ ಆಟ ನಡೆದಿಲ್ಲ. ಈ ಆಟ ನೀವು ಯಾವ ನೀವೆಲ್ಲ ತಿಳ್ಕೊಂಡಿರ್ಬೇಕು. ಹಿಂದೂ ನಾವ್ಯಾರು ಹಿಂದೂ ಅಂತ ಒಪ್ಕೊಳ್ತಾ ಇರಲಿಲ್ಲ. ಹಿಂದೂಗಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಹಿಂದೂಗಳಂತೇಳಿ ಎಲ್ಲರೂ ಮನವರಿಕೆ ಮಾಡಿ ನೀವೇನು ದೇಶಕ್ಕೆ ಹುಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿ ಇಂಥ ಕಿಡಿಗಾಡಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ತಯಾರು ಮಾಡಿರಲ್ಲ. ಈ ಕಾರ್ಯಕರ್ತ ಇವತ್ತ ನಾಳೆಗೆ ನಾವು ಇವತ್ತ ಅವರು ಹುಡುಕಾಡಿ ಹುಡ್ತಕ್ಕಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಇವತ್ತ ಪೊಲೀಸರ ಕೈಗೆ ಅಲ್ಲಿಲ್ಲ ಅಂದ್ರೆ ನಮ್ಮ ಜನ ಇವತ್ತು ತಲೆ ತಯಾರದ ಆ ಕೆಲಸ ನಮ್ಗೆ ಕೈ ಕೊಡಬೇಡ್ರಿ. ಇವತ್ತ ಕೂಡಲೇ ಸರ್ಕಾರ ಎಚ್ಚೆತ್ತಿ ಇವತ್ತು ಇಂಥ ಕಿಡಿಗಡೆಗಳಿಲ್ಲವ. ಇವತ್ತ ನಿನ್ನೆ ತಾನೇ ನಿಮ್ಗೆಲ್ಲ ಗೊತ್ತಿದೆ ಯಾವ ಇದರಲ್ಲಿ ಶ್ರೀರಾಮನ್ ಕೊತ್ತಿ ಅನ್ನೋರು ಜೇಗ ಸುಡ ಓವರ್ ಕೆಲಸ ಮಾಡ್ಯಾರ ಅಂತವ್ರೆಲ್ಲ ಅವ್ರ ಮ್ಯಾಗ ನಿಗಾಡಬೇಕು. ಇವತ್ತು ಎಲ್ಲ ಆಗ್ತಕ್ಕಂಥ ಮಸೀದಿ ಆಗಿರ್ಬೋದು, ಇವತ್ತು ಕ್ರಿಶ್ಚಿಯನ್ ಮಂದಿರಗಳಾಗಿರ್ಬೋದು, ಬಾಬಾ ಸಾಹೇಬರ ಸ್ಟ್ಯಾಚುಗಳಾಗಿರ್ಬೋದು, ಇವತ್ತು ಅಂಥ ಎಲ್ಲ ಕಡೆ ನಿಗಾ ಇಟ್ಟು ನೀವು ರಕ್ಷಣೆ ಕೊಡಲಿಲ್ಲ ಅಂದರೆ ಆ ಮುಂದೆ ಆಗ್ತಕ್ಕಂಥ ಅವನು ಸರ್ಕಾರನೇ ಕಾರಣ ಅಂತ ನಾವು ಇವತ್ತು ಇಡೀ ಇವತ್ತು ತಿಮ್ಮಾಪುರ ಸರ್ಕಲ್ದಲ್ಲಿ ಇವತ್ತು ಘಂಟೆಗೋಸವಾಗಿ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಈಗ ಅಲ್ಲಿ ಕ್ವಾಡ್ರೋಡಿ ಆಗ್ತಕ್ಕಂಥ ಜನಸಂಖ್ಯೆ ಇವತ್ತು ಹಜಾರೋ ಜನಸಂಖ್ಯೆಯಲ್ಲಿ ಸೇರ್ತಕ್ಕಂಥಲ್ಲಿ ಜಿಲ್ಲಾಧಿಕಾರಿ ಇನ್ನೂವರೆಗೂ ಹೋಗಿಲ್ಲ ಅಂತೇಳಿ ಅಲ್ಲಿ ನಮ್ಗೆ ಕಂಡು ಬಂದದ. ಅದಕ್ಕೆ ನೀವು ಕೂಡಲೇ ಅವು ಎಲ್ಲ ಕೆಲಸ ಮಾಡಲಿಲ್ಲ ಅಂದ್ರೆ ಇದು ಅಹಿತಕರ ಘಟನೆಗೆ ನೀವೇ ಕಾರಣ ಅಂತ ನಾವು ಹೇಳ್ತೀರಿ. ಅಂದ್ರೆ ಎರಡು ಮುಗಿಸ್ತೇನೆ. ದಿಗಂಬರ ಮೇಡಮ್, ಮೇರಾ ನಾಮ ಅರುಣ್ ಹೇ, ಮೈ ವಾಡಿ ಸೇವ್ ಹೂ. ಕಲ್ ಜೊ ಕ್ವಾಟ್ನೂರ್ ಮೇ ಜೊ ಬಾಬಾ ಸಾಹೇಬ್ ಕಾ ಮೂರ್ತಿ ಕೋ ಜೊ ಚಪ್ಪಲ್ ಕಾ ಹಾರ ಡಾಲ್ ಕೇ ಜೊ ಅಪಮಾನ್ ಕಿಯಾ ಗಯಾ ಹೇ ವೋ ದಲಿತಂ ಕಾ ಸ್ವಾಭಿಮಾನ್ ಕಾ ರಾಜಾ ಹೇ. ಇಸ್ ದೇಶ್ ಕೆ ರಾಜಾ ಕೋ ಪ್ರಜಾಪ್ರಭುತ್ವ ಲಿಖನೆ ವಾಲೆಕ್ಕೂ ಬಾಬಾ ಸಾಹೇಬ್ಕೋ ಅವಮಾನ ಕರ್ತೆ ಬೋಲೆ ತೋ ದೇಶ ಕಾ ಹಾಲತ್ ಕಾ ಜಾ ರಾ ಹೇ, ದೇಶ ಕಾ ಹಾಲತ್ ಕಾ ಜಾ ರಾ ಹೇ. ಹಾಂ, ಜೋ ಕರೇ ವೋ ಉನ್ಕೋ ಫಾಸಿ ಸಜಾ ಹೋನಾ ಔರ್ ಕಾನೂನು ಮೇಲೆ ಲಾಗೂ ಲಾಕೆ ಫಾಸಿ ಕಾ ಏಕ್ ಆ್ಯಕ್ಟ್ ಬನಾಕೆ ಜೋ ಕಹಾಂ ಪೇ ಇಂಡಿಯಾ ಮೇ ಬಾಬಾ ಸಾಹೇಬ್ ಕಾ ಸ್ಟ್ಯಾಚುಕೋ ಅಪಮಾನ ಹೋತಾ ಪಹಲೆ ತುರಂತ ಬಿನಾ ಸಾಕ್ಷಿ ಮಾನ್ತೆ ಹುವೆ ಉನ್ಕೋ ಫಾಸಿ ಕಾ ಸಜಾ ದೇನಾ ಯೇ ಹಮಾರ ಮಾಂಗ್ ಹೇ. ಔರ್ ವಾಡಿ ಆಜ ವಾಡಿ ಮೇ ಘಟನಾ ಹೋಗ ರಾಮ ಮಂದಿರ ಕೆ ಬಾರೇ ಮೇ ವೋ ನೀ ಹೋನಾ ತಾ ಲೇಕಿನ್ ಆಜ ಯೇ ಮಾಲೂಮ್ ಹೋತಾ ತೋ ವಾಡಿ ಮೇ ಭೀ ಪೂರಾ ಆಗ ಲಗ್ತಾ ತಾ ವಾಡಿ ಮೇ ನಹೀ ಆಜ ಶುರು ಹೋ ಗಯಾ ಆಜ ಸೇ ಪೂರೇ ದುನಿಯಾ ಮೇ ಆಗ ಲಗೇಂಗಾ ಕಲ್ ಸೇ ಚಾಲೂ ಹೋ ಗಯಾ. ಬಾಬಾ ಸಾಹೇಬ್ ಕೋ ಜೋ ಜೋ ಅಪಮಾನ ಚಲತೆ ಆಯಾ ಉನ್ಕಾ ಪೂರಾ ಘರ್ ಜಲಾನೆ ಕೆ ಲಿಯೇ ಭೀ ತಯಾರ್ ಹೇ ಲೇಕಿನ್ ಹಮಾರೇ ದಲಿತ ಲೋಕ ಕೆ ಪಾಸ್ ಶಾಂತಿ ಹೇ ಶಾಂತಿ ದೂತ ಲೋಕ ಹೇ ಹಮ್ ಬಾಬಾ ಸಾಹೇಬ್ ಕೋ ಮಾನ್ಯ ವಾಲೆ ಹೇ ಬುದ್ಧಕ್ಕೂ ಮಾನ್ಯ ವಾಲೆ ಈ ಬುದ್ಧಕ್ಕೆ ಧರ್ತಿ ಮೇ ಈ ಅಶಾಂತಿ ಹೋನಾ ಗಲತ್ ಬಾತ್ ಹೇ ಬೋಲ್ಕೆ
मैं बोलता हूँ कल वो जो किडिगिड़ी वो जो करे वो काम उनको फांसी का सजा देना, जल्द से जल्द पकड़ के अगर नहीं किए तो फिर हक्का कर्नाटक में होराट होगा, ये हमारा आग्रह है। This video presented by Peace Islamic International School Branch Hagraga Road and Misbah Nagar Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details.